ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಂದೆ ಬರಲಿರುವಂತಹ KPTCL HSTR PSI PC SDA FDA ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹಾಗೂ ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಸಾಮಾನ್ಯ ಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ಉತ್ತರ ಸಹಿತ ಚರ್ಚಿಸಲಾಗುವುದು. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಎಲ್ಲರೂ ಕಮೆಂಟ್ ಮಾಡಿ, ಮತ್ತು ವಿಡಿಯೋದ ಲಿಂಕನ್ನು ತಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ನೀಡಿರ್ತೇನೆ. ಎಲ್ಲರೂ ನಮ್ಮ ಯೂಟ್ಯೂಬ್ ನಮ್ಮ ಟೆಲಿಗ್ರಾಮ್ ಚಾನಲ್ ಆದಂತಹ HSTR ಕನ್ನಡ ಸಮಾಜ ವಿಜ್ಞಾನ ಅನ್ನೋ ಟೆಲಿಗ್ರಾಮ್ ಚಾನಲ್ಗೆ ಎಲ್ಲರೂ ತಪ್ಪದೇ ಜಾಯ್ನ್ ಆಗಿ ಅಂತ ಹೇಳ್ತಾ, ಇಲ್ಲಿ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು RBI ನ ಕಾರ್ಯಾಚರಣೆ ಇಲ್ಲ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂಡವಾಳ ಮಾರುಕಟ್ಟೆ ನಿಯಂತ್ರಣ ಅನ್ನೋದು ಇದಕ್ಕೆ ಸರಿಯಾದಂಥ ಉತ್ತರ. ಎರಡನೇ ಪ್ರಶ್ನೆ, ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ ಭಾರತದಲ್ಲಿ ಪೇಮೆಂಟ್ ಬ್ಯಾಂಕುಗಳು ಕಾರ್ಯನಿರ್ವಹಿಸುತ್ತಿವೆ? ಪೇಮೆಂಟ್ ಬ್ಯಾಂಕುಗಳು ಯಾವ ಸಮಿತಿಯ ಮೂಲಕ ಅಂದರೆ ನಚಿಕೇತ್ ಮೋರ್ ಸಮಿತಿಯ ಮೂಲಕ ಪೇಮೆಂಟ್ ಬ್ಯಾಂಕುಗಳು ಕಾರ್ಯನಿರ್ವಹಿಸುತ್ತಿವೆ. ಮೂರನೇ ಪ್ರಶ್ನೆ, ಮಲ್ಹೋತ್ರಾ ಸಮಿತಿಯು ಯಾವುದಕ್ಕೆ ಸಂಬಂಧಿಸಿದೆ? ಮಲ್ಹೋತ್ರಾ ಸಮಿತಿಯು ಇದು ವಿಮಾ ಕ್ಷೇತ್ರದ ಸುಧಾರಣೆಗೆ ಸಂಬಂಧಿಸಿದಂಥ ಒಂದು ಸಮಿತಿಯಾಗಿದೆ. ನಾಲ್ಕನೇ ಪ್ರಶ್ನೆ, ಇಂಡಿಯನ್ ಎಕನಾಮಿಕ್ ಔಟ್ಲುಕ್ನ ಪ್ರಕಟಣೆ ಮಾಡುವ ಸಂಸ್ಥೆ, ಇಂಡಿಯನ್ ಎಕನಾಮಿಕ್ ಔಟ್ಲುಕ್ಕನ್ನು ಪ್ರಕಟಣೆ ಮಾಡುವಂಥ ಸಂಸ್ಥೆ ಯಾವುದಂದರೆ 2 ಮತ್ತು 4, ನೀತಿ ಆಯೋಗ್ ಮತ್ತು NSO. ಐದನೇ ಪ್ರಶ್ನೆ, ಯಾರ ಶಿಫಾರಸಿನ ಮೇರೆಗೆ ಅಂದಾಜು ಸಮಿತಿ 1950ರಲ್ಲಿ ರಚಿಸಲಾಯಿತು ಅಂತ ಇತ್ತು? ಇದಕ್ಕೆ ಸರಿಯಾದಂಥ ಉತ್ತರ ಜಾನ್ ಮಥಾಯಿಯವರ ಒಂದು ಶಿಫಾರಸಿನ ಮೇರೆಗೆ 1950ರಲ್ಲಿ ಈ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು, ಅಂದಾಜು ಸಮಿತಿಯನ್ನು ರಚನೆ ಮಾಡಲಾಯಿತು. ಆರನೇ ಪ್ರಶ್ನೆ, ಸಂವಿಧಾನದ ಡ್ಯಾಶ್ ವಿಧಿಯಲ್ಲಿ ಧನ ವಿಧೇಯಕ ಮನಿ ಬಿಲ್ಗೆ ಅವಕಾಶ ಕಲ್ಪಿಸಲಾಯಿತು? ಇದಕ್ಕೆ ಸರಿಯಾದಂಥ ಉತ್ತರ 110ನೇ ವಿಧಿಯಲ್ಲಿ ಧನ ವಿಧೇಯಕಕ್ಕೆ ಸಂಬಂಧಿಸಿದಂಥ ಒಂದು ವಿಧಿಯಾಗಿದೆ. ಏಳನೇ ಪ್ರಶ್ನೆ, ಸಪ್ತದ್ವೀಪಗಳನ್ನು ಹೊಂದಿರುವಂಥ ನಗರ ಮುಂಬೈ ನಗರವಾಗಿದೆ. ಎಂಟನೇ ಪ್ರಶ್ನೆ, ಕೇಂದ್ರ ಮುಂಗಡ ಪತ್ರದಲ್ಲಿ ಉಲ್ಲೇಖಿಸಲಾದ ಕವಚ ಯೋಜನೆ ಅಡಿಯಲ್ಲಿ ಈ ಕೆಳಗಿನ ಯಾವುದಕ್ಕೆ ತರಲಾಗಿದೆ? ಕವಚ ಅನ್ನೋದು ಇದು ರೈಲ್ವೆ ಜಾಲಕ್ಕೆ ಸಂಬಂಧಿಸಿದಂಥ ಒಂದು ಯೋಜನೆಯಾಗಿದೆ. ಒಂಬತ್ತನೇ ಪ್ರಶ್ನೆ, ಡ್ಯಾಶ್ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಎಂದು ಘೋಷಿಸಲಾಗಿದೆ. 2023ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯದ ವರ್ಷ ಎಂದು ಘೋಷಣೆ ಮಾಡಲಾಗಿದೆ. ಹತ್ತನೇ ಪ್ರಶ್ನೆ, ಮಾವು ಸಂಸ್ಕರಣಾ ಘಟಕ ಎಲ್ಲಿದೆ ಅಂದರೆ ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿದೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಹನ್ನೊಂದನೇ ಪ್ರಶ್ನೆ, ಪ್ರಸ್ತಾವನೆ ಸಂವಿಧಾನದ ಜಾತಕ ಪಕ್ಷಿ ಎಂದವರು ಯಾರು? ಪ್ರಸ್ತಾವನೆಯನ್ನು ಸಂವಿಧಾನದ ಜಾತಕ ಪಕ್ಷಿ ಅಂತ ಕರೆದವರು KM ಮುನ್ಷಿಯವರು ಇದನ್ನು ಕರೆದಿದ್ದಾರೆ. ಹನ್ನೆರಡನೇ ಪ್ರಶ್ನೆ, ಜಂಕ್ಷನ್ ದೇಶಗಳು ಏನಪ್ಪ ಅಂದರೆ ಲಿಪುಲೇಕ್ ಜಂಕ್ಷನ್ ಭಾರತ ಚೀನಾ ಮತ್ತು ನೇಪಾಳ, ದೋಕ್ಲಾಮ್ ಜಂಕ್ಷನ್ ಭಾರತ ಚೀನಾ ಭೂತಾನ್, ದೀಪು ಜಂಕ್ಷನ್ ಭಾರತ ಚೀನಾ ಮತ್ತು ಮಯನ್ಮಾರ್. ಇಲ್ಲಿ ಕೊಟ್ಟಿರುವಂತಹ ಮೂರು ಹೇಳಿಕೆಗಳು ಸರಿಯಾಗಿದ್ದಾವೆ, ಮೇಲಿನ ಎಲ್ಲವೂ ಸರಿಯಾಗಿದ್ದಾವೆ. ಹದಿಮೂರನೇ ಪ್ರಶ್ನೆ, ಭಾರತ ಮತ್ತು ನೇಪಾಳವನ್ನು ವಿಭಜಿಸುವ ನದಿ ಯಾವುದು? ಭಾರತ ಮತ್ತು ನೇಪಾಳವನ್ನು ವಿಭಜನೆ ಮಾಡುವಂಥ ನದಿ, ಇದಕ್ಕೆ ಎಲ್ಲರೂ ಕಮೆಂಟ್ ಮೂಲಕ ಆನ್ಸರನ್ನು ತಿಳಿಸಿ. ಕಾಳಿ ನದಿ ಅಂತ ಆಗಿದೆ,
ಅದಕ್ಕೆ ಎಲ್ಲರೂ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮೂಲಕ ಮಾಡಿ. 14ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ರಾಜ್ಯದ 7 ಸ್ಮಾರ್ಟ್ ಸಿಟಿಗಳಲ್ಲಿ ಒಂದಿಲ್ಲ. ರಾಜ್ಯದ 7 ಸ್ಮಾರ್ಟ್ ಸಿಟಿಗಳಲ್ಲಿ ಒಂದಿಲ್ಲ ಅಂದರೆ ಮೈಸೂರು ಆಗಿಲ್ಲ. ಎಲ್ ಪಿ ಜಿಯ ಘಟಕಗಳು ಪ್ರೋಪೇನ್ ಮತ್ತು ಬ್ಯೂಟೇನ್. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಹದಿನಾರನೇ ಪ್ರಶ್ನೆ, ಭೂತೇರು ಜಾನಪದ ನೃತ್ಯ ಎಲ್ಲಿ ಆಚರಣೆ ಮಾಡುತ್ತಾರೆ? ಭೂತೇರು ಜಾನಪದ ನೃತ್ಯ ಇದು ಬೀದರ್. ಆಪ್ಷನ್ ಸರಿಯಾದ ಮೂರನೇ ಆಪ್ಷನ್ ಬಿ ಸರಿಯಾದಂಥ ಉತ್ತರ. 17ನೇ ಪ್ರಶ್ನೆ, ಯಾವ ಕಣದಂಗ ತನ್ನದೇ ಆದ ಡಿ ಎನ್ ಎ ಮತ್ತು ರೈಬೋಸೋಮ್ ಹೊಂದಿರುತ್ತದೆ? ಡಿ ಎನ್ ಎ ಮತ್ತು ರೈಬೋಸೋಮ್ ಹೊಂದಿರುವಂಥ ಕಣದಂಗ ಯಾವುದಂದರೆ ಮೈಟ್ರೋಕಾಂಡ್ರಿಯಾ. ಆಪ್ಷನ್ ಎ ಸರಿಯಾದಂಥ ಉತ್ತರ. 18ನೇ ಪ್ರಶ್ನೆ, ಗಿಡದ ಎಲೆಯ ಮೇಲೆ ಅಂಟಿಕೊಂಡ ಇಬ್ಬನಿ ಯಾವುದಕ್ಕೆ ಉದಾಹರಣೆ? ಗಿಡದ ಎಲೆಯ ಮೇಲೆ ಅಂಟಿಕೊಂಡಂತಹ ಇಬ್ಬನಿ ಅಣುಶಕ್ತಿಗೆ ಒಂದು ಉದಾಹರಣೆಯಾಗಿದೆ. 19ನೇ ಪ್ರಶ್ನೆ, ರಬ್ಬರ್ ಕರಗಿಸಲು ಏನನ್ನು ಬಳಸುತ್ತಾರೆ? ರಬ್ಬರನ್ನು ಕರಗಿಸಲು ಪೆಟ್ರೋಲ್ ಅನ್ನು ಬಳಸುತ್ತಾರೆ. 20ನೇ ಪ್ರಶ್ನೆ, ಒಂದು ಪರಮಾಣುವಿನ ಎಂ ಕಕ್ಷೆಯಲ್ಲಿ ಇರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಒಂದು ಪರಮಾಣುವಿನ ಎಂ ಕಕ್ಷೆಯಲ್ಲಿರುವಂತಹ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ 18. 21ನೇ ಪ್ರಶ್ನೆ, 1921ರಂದು ಹರಪವನ್ನು ಯಾರು ಸಂಶೋಧನೆ ಮಾಡಿದರು? ಶೋಧನೆ ಮಾಡಿದವರು ಯಾರಪ್ಪ ಅಂದರೆ 1921ರಲ್ಲಿ ದಯಾರಾಮ್ ಸಹನಿ ಅವರು ಸಂಶೋಧನೆ ಮಾಡಿದರು. 22ನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಯೂರಿಯಾವು ಇಲ್ಲಿ ಉತ್ಪನ್ನವಾಗುವುದು? ಯೂರಿಯಾ ಎಲ್ಲಿ ಉತ್ಪನ್ನವಾಗುತ್ತದೆ ಅಂದರೆ ಯಕೃತ್ನಲ್ಲಿ ಯೂರಿಯಾ ಉತ್ಪತ್ತಿಯಾಗುತ್ತದೆ. 23ನೇ ಪ್ರಶ್ನೆ, ಕಲಬುರ್ಗಿ ಇಂದ ಬೀದರ್ಗೆ ತನ್ನ ರಾಜಧಾನಿ ವರ್ಗಾವಣೆ ಮಾಡಿದ ಬಹುಮನಿ ಸುಲ್ತಾನ ಯಾರು ಅಂದರೆ ಅಹಮದ್ ಶಾ, ಒಂದನೇ ಅಹಮದ್ ಶಾ. 24ನೇ ಪ್ರಶ್ನೆ, ಭಾರತದ ಸಂವಿಧಾನದ ಈ ಕೆಳಗಿನ ಯಾವ ಅನುಚ್ಛೇದದಲ್ಲಿ ನ್ಯಾಯಿಕ ಪುನರಾವಲೋಕನ ಎಂಬ ಪರಿಕಲ್ಪನೆಯನ್ನು ಸೇರಿಸಲಾಗಿದೆ? ನ್ಯಾಯಿಕ ಪುನರಾವಲೋಕನ ಎಂಬ ಪರಿಕಲ್ಪನೆಯನ್ನು 13ನೇ ವಿಧಿಯಲ್ಲಿ ಸೇರಿಸಲಾಗಿದೆ. 25ನೇ ಪ್ರಶ್ನೆ, ಒಕ್ಕೂಟ ಸರ್ಕಾರದಲ್ಲಿ ಮಂತ್ರಿಮಂಡಲವು ಸಾಮೂಹಿಕವಾಗಿ ಇದಕ್ಕೆ ಹೊಣೆಯಾಗಿರುತ್ತದೆ ಅಂದರೆ ಲೋಕಸಭೆಗೆ ಹೊಣೆಯಾಗಿರುತ್ತದೆ. 26ನೇ ಪ್ರಶ್ನೆ, ಪ್ಯಾಥೋಲಜಿ ಯಾವುದರ ಅಧ್ಯಯನವಾಗಿದೆ? ಪ್ಯಾಥೋಲಜಿ ಅನ್ನೋದು ರೋಗಗಳ ಕುರಿತು ಅಧ್ಯಯನವಾಗಿದೆ. 27ನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಕಗಳ ಸಂಖ್ಯೆ 4 ಎಂದು ಹೇಳಿದವರು ಯಾರು? ಕನ್ನಡ ವರ್ಣಮಾಲೆಯಲ್ಲಿರುವ 4 ಯೋಗವಾಹಕಗಳೆಂದು ಹೇಳಿರುವಂತಹ ಒಬ್ಬ ಕವಿ ಯಾರಪ್ಪ ಅಂದರೆ ಕೆ ಸಿ ರಾಜ. 28ನೇ ಪ್ರಶ್ನೆ, ಐ ಮತ್ತು ಔ ಈ ಕೆಳಗಿನ ವ್ಯಾಕರಣ ಅಂಶಕ್ಕೆ ಸಂಬಂಧಿಸಿದೆ. ಐ ಮತ್ತು ಔ ಅನ್ನೋದು ಇವು ಸಂಧ್ಯಾಕ್ಷರಗಳು. 29ನೇ ಪ್ರಶ್ನೆ, ಮೈದೊಳೆ ಇದು ಯಾವ ಸಂಧಿ ಅಂದರೆ ಆದೇಶ ಸಂಧಿಯಾಗಿದೆ. 30ನೇ ಪ್ರಶ್ನೆ, ತ್ರಿಪದಿ ಮೊಟ್ಟ ಮೊದಲು ಬಳಕೆಯಾದ ಶಾಸನ ಕಪ್ಪೆ ಅರ್ಯಭಟನ ಬಾದಾಮಿ ಶಾಸನ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. 31ನೇ ಪ್ರಶ್ನೆ, ಚಂಪಕಮಾಲೆಯ ಯಾವ ಗಣವು ಬರುತ್ತವೆ? ಚಂಪಕಮಾಲೆಯಲ್ಲಿ ನಜ ಭಜ ಜಜ್ಜರ ಅನ್ನೋದು ಚಂಪಕಮಾಲೆಯಲ್ಲಿ ಬರುವಂಥ ಗಣವಾಗಿದೆ. 32ನೇ ಪ್ರಶ್ನೆ, ಜಾನುವಾರು ತಳಿಯ ಹೆಸರು ಸ್ಥಳೀಯ ಕರ್ನಾಟಕಕ್ಕೆ ಡ್ಯಾಶ್ ಆಗಿದೆ. ಕರ್ನಾಟಕದ ಜಾನುವಾರುಗಳಿಗೆ ಸ್ಥಳೀಯ ಹೆಸರು ಯಾವುದಾಗಿದೆ ಅಂದರೆ ಅಮೃತ್ ಮಹಲ್. ಆಪ್ಷನ್ ಸಿ ಸರಿಯಾದಂಥ ಉತ್ತರ. 33ನೇ ಪ್ರಶ್ನೆ, ಲೋಹೀಯ ಘಟಕಗಳು ಯಾವುವು? ಲೋಹೀಯ ಘಟಕಗಳು ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣ. ಇವು ಲೋಹೀಯ ಘಟಕಗಳಾಗಿದ್ದಾವೆ. 34ನೇ ಪ್ರಶ್ನೆ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಇದಕ್ಕೆ ನೇರವಾಗಿ ಉತ್ತರವನ್ನು ಹೇಳ್ತಾ ಹೋಗ್ತೇನೆ. ಒಂದು ಕುಟುಂಬವು ಜೆ, ಕೆ, ಎಲ್, ಎಂ, ಎನ್ ಮತ್ತು ಒ ಎಂಬ 6 ಸದಸ್ಯರನ್ನು ಒಳಗೊಂಡಿದೆ.
ಇಬ್ಬರು ವಿವಾಹಿತ ದಂಪತಿಗಳಿದ್ದಾರೆ, ಕೆ ವೈದ್ಯರಾಗಿದ್ದಾರೆ ಮತ್ತು ಎನ್ ಒ ಅವರ ತಂದೆ, ಎಲ್ ಅವರ ಅಜ್ಜ ಮತ್ತು ಗುತ್ತಿಗೆದಾರರಾಗಿದ್ದಾರೆ, ಎಂ ಎನ್ ಅವರ ಅಜ್ಜಿ ಮತ್ತು ಗೃಹಿಣಿ, ಅಜ್ಜಿ ಮತ್ತು ಗೃಹಿಣಿಯಾಗಿರ್ತಾಳೆ. ಕುಟುಂಬದಲ್ಲಿ ಒಬ್ಬ ವೈದ್ಯ, ಒಬ್ಬ ಗುತ್ತಿಗೆದಾರ, ಒಬ್ಬ ನರ್ಸ್, ಒಬ್ಬ ಗೃಹಿಣಿ ಮತ್ತು ಇಬ್ಬರು ವಿದ್ಯಾರ್ಥಿಗಳು ಇದ್ದಾರೆ. ಜೆ ಅವರ ವೃತ್ತಿ ಯಾವುದು? ಜೆ ಅವರ ವೃತ್ತಿ ಏನಪ್ಪ ಅಂದರೆ ನರ್ಸ್ ಅಂತ. 35ನೇ ಪ್ರಶ್ನೆ, ಭೌತಶಾಸ್ತ್ರದ ಮೊದಲ ಪತ್ರಿಕೆಯಲ್ಲಿ 180 ಅಂಕಗಳಲ್ಲಿ 30 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಯು ಎರಡೂ ಪತ್ರಿಕೆಗಳಲ್ಲಿ ಕನಿಷ್ಠ 50 ಅಂಕಗಳನ್ನು ಪಡೆಯಬೇಕು. ಎರಡನೇ ಪತ್ರಿಕೆಯು 150 ಅಂಕಗಳು, 150 ಅಂಕಗಳು ಒಟ್ಟಾರೆ ಸರಾಸರಿ ಸ್ಕೋರ್ ಪಡೆಯಲು ಅವರು ಎರಡನೇ ಪತ್ರಿಕೆಯಲ್ಲಿ ಗಳಿಸಬೇಕಾದ ಅಂಕಗಳನ್ನು ಶೇಕಡಾವಾರು ಡ್ಯಾಶ್ ಆಗಿದೆ, ಅಂದರೆ 74% ಆಗಿದೆ. 36ನೇ ಪ್ರಶ್ನೆ, ರೆಡ್ ಡಾಟಾ ಬುಕ್ ಅಪರೂಪದ ಮತ್ತು ಅಳಿವಿನಂಚಿನಲ್ಲಿರುವ ದಾಖಲೆಯಾಗಿದೆ, ಡ್ಯಾಶ್ ಜಾತಿ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತಹ 4 ಆಪ್ಷನ್ಗಳು ಸರಿಯಾಗಿದ್ದಾವೆ. ಪ್ರಾಣಿಗಳು, ಸಸ್ಯಗಳು, ಶಿಲೀಂಧ್ರಗಳು, ಆರ್ಥ್ರೋಪಾಡ್ಸ್. 37ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಏರ್ ಟು ಏರ್ ಕ್ಷಿಪಣಿಯಾಗಿದೆ? ಏರ್ ಟು ಏರ್ ಕ್ಷಿಪಣಿ ಯಾವುದಂದರೆ ಅಸ್ತ್ರ. 38ನೇ ಪ್ರಶ್ನೆ, 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಯಾರು? ಇದಕ್ಕೆ ಸರಿಯಾದಂಥ ಉತ್ತರ 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಡಾಕ್ಟರ್ ಚಂದ್ರಶೇಖರ್ ಕಂಬಾರರವರು. 39ನೇ ಪ್ರಶ್ನೆ, ಟೈಫಾಯ್ಡ್ ಮತ್ತು ಅದರ ದೃಢೀಕರಣ ಪರೀಕ್ಷೆಗೆ ಕಾರಣವಾಗುವ ಏಜೆಂಟನ್ನು ಪ್ರತಿನಿಧಿಸುವ ಸರಿಯಾದ ಜೋಡಿ ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ ಸಾಲ್ಮೊನೆಲ್ಲ ಟೈಫಿ ಮತ್ತು ವೈಡಲ್ ಪರೀಕ್ಷೆ ಅನ್ನೋದು. 40ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು HDI ಅಂಶವಲ್ಲ? ಇದಕ್ಕೆ ಸರಿಯಾದಂಥ ಉತ್ತರ ಬಡತನದ ವಿಸ್ತಾರ ಅನ್ನೋದು, ಇದು HDIನ ಅಂಶವಲ್ಲ. 41ನೇ ಪ್ರಶ್ನೆ, ಹಣದುಬ್ಬರವನ್ನು ನಿಯಂತ್ರಿಸುವಲ್ಲಿ ಭಾರತ ಸರ್ಕಾರವು ಅವಲಂಬಿತವಾಗಿದೆ, ಹಣಕಾಸಿನ ಮತ್ತು ವಿತ್ತೀಯ ನೀತಿಗಳೆರಡು. ಹಣದುಬ್ಬರವನ್ನು ನಿಯಂತ್ರಿಸುವಲ್ಲಿ ಭಾರತ ಸರ್ಕಾರವು ಅವಲಂಬಿತವಾಗಿದೆ, ಅಂದರೆ ಹಣಕಾಸಿನ ಮತ್ತು ವಿತ್ತೀಯ ನೀತಿಗಳ ಎರಡರ ಮೇಲೂ ಇದು ಅವಲಂಬನೆ ಆಗಿದೆ. 42ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಶೋಷಣೆ ವಿರುದ್ಧ ಹಕ್ಕಿನ ಅಡಿಯಲ್ಲಿ ಬರುತ್ತದೆ? ಶೋಷಣೆ ವಿರುದ್ಧದ ಹಕ್ಕಿನಡಿ ಬರುವಂಥದ್ದು ಯಾವುದಂದರೆ ಬಲವಂತದ ಕಾರ್ಮಿಕ ನಿಷೇಧ. ಬಲವಂತದ ಕಾರ್ಮಿಕ ನಿಷೇಧ ಅನ್ನೋದು ಇದು ಏನಪ್ಪ ಅಂದರೆ ಶೋಷಣೆ ವಿರುದ್ಧದ ಹಕ್ಕಿನ ಅಡಿಯಲ್ಲಿ ಬರುತ್ತದೆ. 43ನೇ ಪ್ರಶ್ನೆ, ಸರ್ಕಾರಿ ಆಯೋಗವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರ್ಕಾರಿ ಆಯೋಗವು ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧಕ್ಕೆ ಸಂಬಂಧಿಸಿದೆ. 44ನೇ ಪ್ರಶ್ನೆ, ರಾಜ್ಯ ನೀತಿಯ ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶನ ತತ್ವಗಳೆರಡು, ಇವು ಏನಪ್ಪ ಅಂದರೆ ನಿರ್ದೇಶಕ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳು, ಇವೆರಡೂ ಪರಸ್ಪರ ಪೂರಕವಾಗಿವೆ, ಒಂದಕ್ಕೊಂದು ಪೂರಕವಾಗಿವೆ. 45ನೇ ಪ್ರಶ್ನೆ, ಭಾರತದ ಯಾವ ನದಿ ಜೋಟ್ ಸಮುದ್ರವನ್ನು ಸೇರುತ್ತದೆ? ಭಾರತದ ಯಾವ ನದಿ ಅಂದರೆ ಲೂನಿ ನದಿ ಜೋಟ್ ಸಮುದ್ರವನ್ನು ಸೇರುತ್ತದೆ. 46ನೇ ಪ್ರಶ್ನೆ, ಕದಂಬರ ಆಡಳಿತದಲ್ಲಿ ತಂತ್ರಪಾಲ ಎಂದರೆ ಯಾರು? ವಿದೇಶಾಂಗ ಮಂತ್ರಿ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. 47ನೇ ಪ್ರಶ್ನೆ, ವರ್ಷದಲ್ಲಿ ಮೊದಲ ವಿಶ್ವ ಜಲ ದಿನವನ್ನು ಆಚರಿಸಲಾಯಿತು? 1993ರಲ್ಲಿ ಮೊದಲ ಬಾರಿಗೆ ವಿಶ್ವ ಜಲ ದಿನವನ್ನು ಆಚರಿಸಲಾಯಿತು. 48ನೇ ಪ್ರಶ್ನೆ, ಮೈಸೂರು ಸಂಸ್ಥಾನವನ್ನು ಆಳ್ವಿಕೆ ಮಾಡಿದ ಮೊದಲ ಕಮಿಷನರ್ ಯಾರು ಅಂದರೆ ಕರ್ನಲ್ ಬ್ರಿಕ್ಸ್. ಕರ್ನಲ್ ಬ್ರಿಕ್ಸ್ರವರು ಮೈಸೂರು ಸಂಸ್ಥಾನವನ್ನು ಮೊದಲು ಆಳ್ವಿಕೆ ಮಾಡಿದಂಥ ಕಮಿಷನರ್ ಆಗಿದ್ದಾರೆ. 49ನೇ ಪ್ರಶ್ನೆ, ಶಿಸ್ತು ಎಂಬ ಕಂದಾಯಕ್ಕೆ ಯಾರು ಹೆಸರಾಗಿದ್ದರು? ಶಿಸ್ತು ಎಂಬ ಕಂದಾಯಕ್ಕೆ ಹೆಸರಾದವರು ಯಾರಪ್ಪ ಅಂದರೆ
ಶಿವಪ್ಪ ನಾಯಕ ಅನ್ನೋರು ಶಿಸ್ತು ಎಂಬ ಕಂದಾಯ ಪದ್ಧತಿಗೆ ಹೆಸರಾದಂತಹ ವ್ಯಕ್ತಿ. 50ನೇ ಪ್ರಶ್ನೆ, ತಪ್ಪಾದ ಜೋಡಣೆಯನ್ನು ಗಮನಿಸಿ. ಇದರಲ್ಲಿ ತಪ್ಪಾಗಿರೋದು ಯಾವುದಂದರೆ, ರಾಮಾನುಜಾಚಾರ್ಯರು ಶುದ್ಧ ಅದ್ವೈತ, ಇದು ತಪ್ಪಾಗಿದೆ. ಶಂಕರಾಚಾರ್ಯರು ಅದ್ವೈತ, ಮಧ್ವಾಚಾರ್ಯರು ದ್ವೈತ, ಬಸವೇಶ್ವರರು ಶಕ್ತಿ ವಿಶಿಷ್ಟ ಅದ್ವೈತ, ಇವು ಸರಿಯಾಗಿದೆ. 51ನೇ ಪ್ರಶ್ನೆ, ಬಂಗಾಳದ ಹುಲಿ ಎಂದು ಖ್ಯಾತಿಯಾದವರು, ಬಂಗಾಳದ ಹುಲಿ ಅಂತ ಪ್ರಸಿದ್ಧಿಯನ್ನು ಪಡೆದವರು ಯಾರಪ್ಪ ಅಂದರೆ, ಕಾರ್ನ್ ವಾಲಿಸ್, ಆಪ್ಷನ್ ಬಿ ಸರಿಯಾದಂಥ ಉತ್ತರ. 52ನೇ ಪ್ರಶ್ನೆ, ಯಾವ ಕಾಯ್ದೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬ್ರಿಟಿಷ್ ಸ್ವಾಮ್ಯಕ್ಕೆ ಒಳಪಟ್ಟ ಪ್ರದೇಶ ಎಂದು ಕರೆಯಲಾಯಿತು ಅಂದರೆ 784ರಲ್ಲಿ. ಏನಾಯ್ತಪ್ಪ ಅಂದರೆ, ಮೊಟ್ಟ ಮೊದಲ ಬಾರಿಗೆ ಬ್ರಿಟಿಷ್ ಸ್ವಾಮ್ಯಕ್ಕೆ ಒಳಪಟ್ಟ ಪ್ರದೇಶ, ಬ್ರಿಟಿಷ್ ಪ್ರೊಸೆಷನ್ ಇನ್ ಇಂಡಿಯಾ. ಐವತ್ತ್ಮೂರನೇ ಪ್ರಶ್ನೆ, ಕಾನೂನನ್ನು ರಚಿಸುವ ವಿಧಾನಗಳನ್ನು ಯಾವ ಸಂವಿಧಾನದಿಂದ ಎರವಲು ಮಾಡಿಕೊಳ್ಳಲಾಗಿದೆ? ಕಾನೂನುಗಳನ್ನು ರಚಿಸುವಂತಹ ವಿಧಾನವನ್ನು ಜಪಾನ್ ಸಂವಿಧಾನದಿಂದ ಎರವಲು ಪಡೆದುಕೊಳ್ಳಲಾಗಿದೆ. 54ನೇ ಪ್ರಶ್ನೆ, ರಾಜ್ಯ ಚುನಾವಣಾ ಆಯೋಗದ ಬಗ್ಗೆ ಹೇಳುವ ವಿಧಿ. ರಾಜ್ಯ ಚುನಾವಣಾ ಆಯೋಗದ ಬಗ್ಗೆ ಹೇಳುವಂಥ ವಿಧಿ, ಇದಕ್ಕೆ ಎಲ್ಲರೂ ಆನ್ಸರನ್ನು ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ಸರಿಯಾದಂಥ ಉತ್ತರ 243K. ಇದು ರಾಜ್ಯ ಚುನಾವಣಾ ಆಯೋಗಕ್ಕೆ ತಿಳಿಸುವಂಥ ಒಂದು ವಿಧಿಯಾಗಿದೆ. 55ನೇ ಪ್ರಶ್ನೆ, 368ನೇ ವಿಧಿಯ ಅನ್ವಯ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ವಿಧಾನಗಳು ಎಷ್ಟು? ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ ವಿಧಾನಗಳು ಎರಡು. 368ನೇ ವಿಧಿಯ ಪ್ರಕಾರ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಪ್ಪ ಅಂದರೆ ಎರಡು ವಿಧಾನಗಳ ಮೂಲಕ ತಿದ್ದುಪಡಿಯನ್ನು ಮಾಡ್ಬೋದು. 56ನೇ ಪ್ರಶ್ನೆ, ಯಾವ ವರ್ಷದಿಂದ ವಿದೇಶದಲ್ಲಿ ವಾಸಿಸುವ ಭಾರತೀಯ ಮೂಲದವರಿಗೆ ದ್ವಿರಾಷ್ಟ್ರ ಪೌರತ್ವವನ್ನು ನೀಡಲು ನಿರ್ಧರಿಸಿತು? 2005ರಿಂದ ವಿದೇಶದಲ್ಲಿ ವಾಸಿಸುವಂಥ ಭಾರತೀಯ ಮೂಲದವರಿಗೆ ದ್ವಿರಾಷ್ಟ್ರ ಪೌರತ್ವವನ್ನು ನೀಡಲು ನಿರ್ಧರಿಸಲಾಯಿತು. 57ನೇ ಪ್ರಶ್ನೆ, ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಮತ್ತು ಸದಸ್ಯರನ್ನು ನೇಮಿಸಲಾಗುವ ವಿಧಿ. ಇದಕ್ಕೆ ಸರಿಯಾದಂಥ ಉತ್ತರ 316A. 58ನೇ ಪ್ರಶ್ನೆ, ಭಾರತದ ಉಪ ಪ್ರಧಾನಿ ಮಂತ್ರಿ ಹುದ್ದೆ ಒಂದು ಅಸಂವಿಧಾನಿಕ ಹುದ್ದೆ. ಭಾರತದ ಒಂದು ಉಪ ಪ್ರಧಾನಮಂತ್ರಿ ಹುದ್ದೆ ಅನ್ನೋದು ಇದು ಸಾಂವಿಧಾನಿಕ ಹುದ್ದೆ ಅಲ್ಲ, ಇದು ಅಸಾಂವಿಧಾನಿಕ ಹುದ್ದೆಯಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ ಅಂತ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಟೆಲಿಗ್ರಾಮ್ ಚಾನಲ್ಗೆ ಎಲ್ಲರೂ ತಪ್ಪದೇ ಜಾಯ್ನ್ ಆಗಿ. 59ನೇ ಪ್ರಶ್ನೆ, ಕೆಸೆಟ್ ಇದನ್ನೊಂದು ಡ್ಯಾಶ್ ದೇಶದ ಸಂಸತ್ತು, ನೆಸೆಟ್ ಇದೊಂದು ಇಸ್ರೇಲ್ ದೇಶದ ಒಂದು ಸಂಸತ್ತಿನ ಹೆಸರಾಗಿದೆ. ಅರವತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ವಿಧಿಗಳು ರಾಜ್ಯ ಎಂಬ ಪದದ ಅರ್ಥವನ್ನು ಹೇಳುತ್ತದೆ? ರಾಜ್ಯ ಎಂಬ ಒಂದು ಪದದ ಅರ್ಥವನ್ನು ಹೇಳುವಂಥದ್ದು ಯಾವುದು ಅಂದರೆ, ಎಲ್ಲವೂ ಸರಿ, 12, 36, 152, ಈ ಎಲ್ಲ ವಿಧಿಗಳೇನಪ್ಪ ಅಂದರೆ ರಾಜ್ಯ ಎಂಬ ಪದದ ಅರ್ಥವನ್ನು ಹೇಳುತ್ತವೆ. 61ನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಕೊಟ್ಟಿರುವಂತಹ ಮೂರು ಹೇಳಿಕೆಗಳು ಕೂಡ ಸರಿಯಾಗಿದ್ದಾವೆ. ಶಿಂಷಾ ಕಾವೇರಿಯ ಎಡ ಉಪನದಿಯಾಗಿದೆ, ಕಬಿನಿಯು ಕಾವೇರಿಯ ಬಲಗೈ ಉಪನದಿಯಾಗಿದೆ, ತುಂಗಭದ್ರಾ ಕೃಷ್ಣೆಯ ಬಲಗೈ ಉಪನದಿಯಾಗಿದೆ. ಆಪ್ಷನ್ 3 ಸರಿಯಾದಂಥ ಉತ್ತರ ಇಲ್ಲಿ, ಆಪ್ಷನ್ ಡಿ ಸರಿಯಾಗಿದೆ, ABC ಸರಿ. 62ನೇ ಪ್ರಶ್ನೆ, ಇವುಗಳಲ್ಲಿ ಒಂದರಲ್ಲಿ ಐಟಮ್ ಅಂಕಿಅಂಶಗಳಂತೆ ಜನಗಣತಿ ಭಾರತೀಯ ಸಂವಿಧಾನದ ಪಟ್ಟಿಗಳು.
ಬರುವಂಥದ್ದು ಯಾವುದಂದ್ರೆ ಜನಗಣತಿ ಯಾವ ಪಟ್ಟಿಗೆ ಬರುತ್ತೆ ಅಂದರೆ ಯೂನಿಯನ್ ಪಟ್ಟಿಗೆ ಬರುತ್ತದೆ, ಕೇಂದ್ರ ಪಟ್ಟಿಗೆ ಬರುವಂಥ ಒಂದು ವಿಷಯವಾಗಿದೆ. 63ನೇ ಪ್ರಶ್ನೆ, ಗ್ರೀನ್ ವಿಚ್ನ ಮೇಲೆ ಬೆಳಿಗ್ಗೆ 9 ಗಂಟೆ ಆಗಿರುವಾಗ 76 ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಹಾಸನದ ಸಮಯ ಎಷ್ಟು? ಗ್ರೀನ್ ವಿಚ್ ಮೇಲೆ 9 ಗಂಟೆ ಆದಾಗ 76 ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಹಾಸನದ ಸಮಯ ಎಷ್ಟಂದರೆ 2 ಗಂಟೆ 4 ನಿಮಿಷ. 64ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾರತದ ಅತಿ ಹೆಚ್ಚು ಮೀನು ಉತ್ಪಾದಿಸುವ ರಾಜ್ಯ ಯಾವುದು? ಅತಿ ಹೆಚ್ಚು ಮೀನು ಉತ್ಪಾದನೆ ಮಾಡುವಂಥ ರಾಜ್ಯ ಕೇರಳ ರಾಜ್ಯ. 65ನೇ ಪ್ರಶ್ನೆ, ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯಗಳಿವೆ? ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ. 66ನೇ ಪ್ರಶ್ನೆ, ಒಂದೇ ದಾಳದ ನೀಡಲಾದ 3 ಸ್ಥಾನಗಳಿಂದ ಅಂಕೆ 3 ಹೊಂದಿರುವ ಮುಖದ ಎದುರು ಮುಖದ ಅಂಕೆಗಳನ್ನು ಕಂಡುಹಿಡಿ. 3ರ ಆಪೋಸಿಟ್ ಇರುವಂಥ ಅಂಕೆ ಯಾವುದಪ್ಪ ಅಂದರೆ ಇಲ್ಲಿ 4 ಬರುತ್ತೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ರಾಷ್ಟ್ರೀಯ ಹೆದ್ದಾರಿಗಳ ಮೈಲಿಗಲ್ಲು ಬಣ್ಣ, ಬಣ್ಣ ಯಾವುದಪ್ಪ ಅಂದರೆ ಹಳದಿ ಬಣ್ಣ. ಈ ಕೆಳಗಿನ ಸೆಟ್ಗಳಲ್ಲಿ ಯಾವ ಗುಂಪಿನಲ್ಲಿ 4 ಚಿಕ್ಕ ಮಕ್ಕಳಿಗೆ ಜನ್ಮ ನೀಡುತ್ತಾರೆ? ಚಿಕ್ಕ ಮಕ್ಕಳಿಗೆ ಜನ್ಮ ನೀಡುವಂಥ ಒಂದು ಗುಂಪು ಯಾವುದಂದರೆ ಕಾಂಗುರು, ಮುಳ್ಳು ಹಂದಿ, ಡಾಲ್ಫಿನ್, ಸಿಂಹ. ಇವು 4 ಮರಿಗಳನ್ನು ಜನ್ಮ ನೀಡುವಂಥ ಒಂದು ಗುಂಪಾಗಿದೆ. 69ನೇ ಪ್ರಶ್ನೆ, ರೈಲು ನಿಲ್ದಾಣದ ಪ್ಲಾಟ್ಫಾರ್ಮ್ ಅನ್ನು 40 ಸೆಕೆಂಡ್ಗಳಲ್ಲಿ ಹಾದು ಹೋಗುತ್ತದೆ ಮತ್ತು ಪ್ಲಾಟ್ಫಾರ್ಮ್ನಲ್ಲಿ ನಿಂತಿರುವ ವ್ಯಕ್ತಿ 28 ಸೆಕೆಂಡ್ಗಳಲ್ಲಿ ರೈಲಿನ ವೇಗ ಗಂಟೆಗೆ 76 ಕಿಲೋಮೀಟರ್ ಆಗಿದ್ದರೆ ಪ್ಲಾಟ್ಫಾರ್ಮ್ನ ಉದ್ದ ಎಷ್ಟು? 840 ಮೀಟರ್ ಅನ್ನೋದು ಇದು ಸರಿಯಾದಂಥ ಉತ್ತರ. 70ನೇ ಪ್ರಶ್ನೆ, ತಪ್ಪಾದ ಸಂಯೋಜನೆಯನ್ನು ಗುರುತಿಸಿ. ತಪ್ಪಾಗಿರೋದು ಗ್ರೇಟ್ ಬ್ಯಾರಿಯರ್ ರಿಪ್, ಇದು ಆಫ್ರಿಕಾ ಅಂತ ಇದೆಲ್ಲ, ಇದು ತಪ್ಪಾಗಿದೆ. ರಾಕಿ ಪರ್ವತಗಳು ಉತ್ತರ ಅಮೇರಿಕಾ, ಬವೋಲ್ಗಾ ರಷ್ಯಾದಲ್ಲಿದೆ, ವೋಲ್ಗಾ ನದಿ, ನಂತರ ಲಕ್ಷದ್ವೀಪ ಇದು ಅರಬ್ಬಿ ಸಮುದ್ರದಲ್ಲಿದೆ, ಗ್ರೇಟ್ ಬ್ಯಾರಿಯರ್ ರಿಪ್ ಅನ್ನೋದು ಇದು ಆಫ್ರಿಕಾ ಅಲ್ಲ, ಆಸ್ಟ್ರೇಲಿಯಾ. 71ನೇ ಪ್ರಶ್ನೆ, ತಾಪಮಾನದ ಫ್ಯಾರಹೀಟ್ ಮತ್ತು ಸೆಲ್ಸಿಯಸ್ ತಾಪಮಾಪಕಗಳು ಯಾವ ತಾಪಮಾನದಲ್ಲಿ ಹೊಂದಿಕೆಯಾಗುತ್ತವೆ ಅಂದರೆ -40 ಡಿಗ್ರಿ. 72ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ವಕ್ರೀಕಾರಕ ಸೂಚಿಯನ್ನು ಹೊಂದಿದೆ? ಕಡಿಮೆ ವಕ್ರೀಕಾರಕ ಸೂಚಿ ಯಾವುದಂದರೆ ಗಾಳಿ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. 73ನೇ ಪ್ರಶ್ನೆ, ಸರ್ದಾರ್ ಸರೋವರ ಯೋಜನೆಯು ಈ ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದೆ? ಸರ್ದಾರ್ ಸರೋವರ ಯೋಜನೆಯು ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ್ ಈ 4 ರಾಜ್ಯಗಳಿಗೆ ಸಂಬಂಧಿಸಿದಂಥ ಒಂದು ಯೋಜನೆ ಸರ್ದಾರ್ ಸರೋವರ ಯೋಜನೆಯಾಗಿದೆ. 74ನೇ ಪ್ರಶ್ನೆ, ಕೆಳಗಿನ ಯಾವ ದಿನಾಂಕದಂದು ರಾಷ್ಟ್ರೀಯ ಇಂಜಿನಿಯರ್ ದಿನವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ? ಸೆಪ್ಟೆಂಬರ್ 15ನ್ನು ಇಂಜಿನಿಯರ್ ದಿನವನ್ನು ಆಚರಣೆ ಮಾಡಲಾಗುತ್ತದೆ. 75, ನುವಾಖಾಯ್ ಎಂದರೇನು? ನುವಾಖಾಯ್ ಅನ್ನೋದು ಇದು ಒಡಿಸ್ಸಾದ ಕೃಷಿ ಹಬ್ಬವಾಗಿದೆ. ಆಪ್ಷನ್ ಎ ಸರಿಯಾದಂಥ ಉತ್ತರ. 76, ದೈತ್ಯ ಪಾಂಡ ಐಲೂರು ಪೋಡ ಮೆಲನೋ ಲೂಕಾ ಇದರ ಸಂಕೇತವಾಗಿದೆ. ದೈತ್ಯ ಪಾಂಡ ಮತ್ತು ಐಲೂರು ಪೋಡ ಮೆಲನೋಲ್ಯೂಕಾ ಅನ್ನೋದು ಇದರ ಸಂಕೇತ ಅಂದರೆ ಪ್ರಕೃತಿಗಾಗಿ ವಿಶ್ವ ವನ್ಯಜೀವಿ ನಿಧಿಯ ಒಂದು ಸಂಕೇತವಾಗಿದ್ದಾವೆ. 77ನೇ ಪ್ರಶ್ನೆ, ಈ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಕೊಟ್ಟಿರುವಂಥ 4 ಹೇಳಿಕೆಗಳನ್ನು ಪರಿಗಣಿಸಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ABCD ಎಲ್ಲವೂ ಸರಿಯಾಗಿದ್ದಾವೆ. ಇಲ್ಲಿ ಕೊಟ್ಟಿರೋದು ಯಾವ್ಯಾವ ಹೇಳಿಕೆ ಅಂದರೆ, ಸರೋವರಗಳು ಸಾಮಾನ್ಯವಾಗಿ ನೀರಿನ ಸ್ಥಿರ ಕಾರ್ಯಗಳಾಗಿವೆ. ಬಿ, ಕೆರೆಗಳು ಎಲ್ಲ ಕಡೆ ಭೂಮಿಯಿಂದ ಆವೃತವಾಗಿವೆ, ಇದು ಸರಿಯಾಗಿದೆ. ಸಿ, ಕ್ಯಾಸ್ಪಿಯನ್ ಸಮುದ್ರವು ಮೇಲ್ಮೈ ವಿಸ್ತೀರ್ಣದಿಂದ ವಿಶ್ವದ ಅತಿದೊಡ್ಡ ಸರೋವರ ಆಗಿದೆ. ಡಿ, ಚಿಲ್ಕಾ ಮೇಲ್ಮೈ ವಿಸ್ತೀರ್ಣದಿಂದ ಭಾರತಕ್ಕೆ ಅತಿದೊಡ್ಡ ಸರೋವರವಾಗಿದೆ. 78, ಈ ಕೆಳಗಿನವುಗಳಲ್ಲಿ ಯಾವುದು 1946ರಲ್ಲಿ ಸಂಭವಿಸಲಿಲ್ಲ? 1946ರಲ್ಲಿ ಯಾವುದು ಸಂಭವಿಸಲಿಲ್ಲ ಅಂದರೆ ಭಾರತದ ವೈಸರಾಯಾಗಿ ಲಾರ್ಡ್ ಮೌಂಟ್ ಬ್ಯಾಟನರ ನೇಮಕ.
ಎಪ್ಪತ್ತೊಂಬತ್ತು ಕಾಂಗ್ರೆಸ್ ಚಳುವಳಿಯು ಜನರಿಂದ ಪ್ರೇರಿತವಾಗಿಲ್ಲ ಅಥವಾ ಅವರಿಂದ ರೂಪಿಸಲ್ಪಟ್ಟಿಲ್ಲ ಅಥವಾ ಯೋಜಿಸಲ್ಪಟ್ಟಿಲ್ಲ ಎಂದು ಯಾರು ಹೇಳಿದರಂದರೆ ಲಾಲಾ ಲಜಪತ್ ರಾಯರವರು ಹೇಳಿದ್ದಾರೆ. ಎಂಬತ್ತನೇ ಪ್ರಶ್ನೆ, ಜನರ ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ಮರುಸಂಘಟನೆಯ ಸಮಯದಲ್ಲಿ ಕರ್ನಾಟಕವನ್ನು ಪ್ರಸ್ತುತಪಡಿಸಲು ಮದ್ರಾಸ್ ಪ್ರಾಂತ್ಯದಿಂದ ಸೇರಿಕೊಂಡ ಕರ್ನಾಟಕದ ಕೆಳಗಿನ ಸ್ಥಳಗಳಲ್ಲಿ ದಕ್ಷಿಣ ಕನ್ನಡ ಮತ್ತು ಕೊಳ್ಳೇಗಾಲದಲ್ಲಿ ಇದು ಮದ್ರಾಸ್ ಪ್ರಾಂತ್ಯದಿಂದ ಸೇರಿಕೊಂಡ ಕರ್ನಾಟಕದ ಸ್ಥಳಗಳು. ಎಂಬತ್ತೊಂದನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಯಾರು ಸೋಲಿಸಲ್ಪಟ್ಟರು? ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ಸೋಲಿಸಲ್ಪಟ್ಟನು. ಆಪ್ಷನ್ ಎ ಸರಿಯಾದಂಥ ಉತ್ತರ. ಎಂಬತ್ತೆರಡು, ಆಳವಾದ ಸಮುದ್ರದ ಡೈವರ್ಗಗಳು ತುಂಬಿದ ಪಾತ್ರೆಗಳನ್ನು ಬಳಸಿ ಉಸಿರಾಡುತ್ತಾರೆ. ಆಳವಾದ ಸಮುದ್ರದ ಯಾವ ಒಂದು ಅಂದರೆ ಆಮ್ಲಜನಕ ಮತ್ತು ಹೀಲಿಯಂ ವರ್ಗವನ್ನು ತುಂಬಿದ ಪಾತ್ರೆಗಳನ್ನು ಬಳಸಿ ಉಸಿರಾಡುತ್ತಾರೆ. ಎಂಬತ್ತ್ಮೂರನೇ ಪ್ರಶ್ನೆ, ಭಾರತದ ಕೆಳಗಿನ ಯಾವ ಸಹಕಾರಿ ಸಂಘಗಳು ರಸಗೊಬ್ಬರಗಳ ಉತ್ಪಾದನೆಯ ಜವಾಬ್ದಾರಿಯನ್ನು ಹೊಂದಿದೆ? ಇಫ್ಕೋ ಅನ್ನೋದು, IFFCO ಅನ್ನೋದು, ಇಫ್ಕೋ ಅನ್ನೋದು ಇದು ಭಾರತದ ಸಹಕಾರಿ ಸಂಘಗಳ ಗೊಬ್ಬರಗಳ ಉತ್ಪಾದನೆಯ ಜವಾಬ್ದಾರಿಯನ್ನು ಹೊಂದಿದೆ. ಎಂಬತ್ನಾಲ್ಕನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಯಾವ ಅಧಿವೇಶನದಲ್ಲಿ ಸ್ವರಾಜ್ಯ ಪಕ್ಷವನ್ನು ರಚಿಸಲಾಯಿತು? ಸ್ವರಾಜ್ಯ ಪಕ್ಷವನ್ನು ರಚನೆ ಮಾಡಿದ್ದು ಯಾವ ಒಂದು ಕಾಂಗ್ರೆಸ್ ಅಧಿವೇಶನ ಅಂದರೆ ಗಯಾ ಕಾಂಗ್ರೆಸ್ ಅಧಿವೇಶನ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಎಂಬತ್ತೈದನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ಜೋಡಿಗಳಲ್ಲಿ ಯಾವುದು ಸರಿಯಾಗಿಲ್ಲ? ನೆಹರು ವರದಿ 1928 ಇದು ಸರಿಯಾಗಿದೆ. ಪೂರ್ಣ ಸ್ವರಾಜ್ 1929 ಇದು ಕೂಡ ಸರಿಯಾಗಿದೆ. ದಂಡಿ ಮಾರ್ಚ್ ಆರಂಭ 1930 ಇದು ಸರಿಯಾಗಿದೆ. ಗಾಂಧಿ ಇರ್ವಿನ್ ಒಪ್ಪಂದ 1931 ಇಲ್ಲಿ 34 ಇದೆ, ಆದ್ದರಿಂದ ಇದು ತಪ್ಪಾಗಿದೆ. ಎಂಬತ್ತಾರನೇ ಪ್ರಶ್ನೆ, ಇದನ್ನು ನೀವು ಓದ್ಕೊಂಡು ಆನ್ಸರು ಇದಕ್ಕೆ ನೀವು ಓದ್ಕೊಳ್ಳ್ರಿ. ಆನ್ಸರ್ ಮಾತ್ರ ಪೂರ್ವ, ಆಪ್ಷನ್ ಎ ಸರಿಯಾದಂಥ ಉತ್ತರ. ಎಂಬತ್ತೇಳನೇ ಪ್ರಶ್ನೆ, ಒಂದು ಬೈಟ್ ಎಷ್ಟು ಬೀಟ್ಗಳಿಗೆ ಸಮ? ಒಂದು ಬೈಟ್ ಎಷ್ಟು ಬೀಟ್ಗೆ ಸಮ ಅಂದರೆ 8 ಬೀಟ್ಗಳಿಗೆ ಸಮವಾಗಿರುತ್ತದೆ. ಎಂಬತ್ತೆಂಟನೇ ಪ್ರಶ್ನೆ, ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಪರಮ್ 800 ಇನ್ನು ವಿಜಯ್ ಭರತ್ಕರ್ ಅವರು ಯಾವ ವರ್ಷ ವಿನ್ಯಾಸಿಸಿದ್ದರು? ಇದನ್ನು 1991 ವಿಜಯ್ ಭರತ್ಕರ್ ಅವರು ವಿನ್ಯಾಸಗೊಳಿಸಿದರು. ಎಂಬತ್ತೊಂಬತ್ತನೇ ಪ್ರಶ್ನೆ, ಮೆಮೊರೀಸ್ ಆಫ್ ಮೈ ವರ್ಕಿಂಗ್ ಲೈಫ್ ಇದು ಯಾರ ಆತ್ಮಕಥನವಾಗಿದೆ? ಮೆಮೊರೀಸ್ ಆಫ್ ಮೈ ವರ್ಕಿಂಗ್ ಲೈಫ್ ಅನ್ನೋದು ಇದು ವಿಶ್ವೇಶ್ವರಯ್ಯನವರ ಒಂದು ಆತ್ಮಕಥನವಾಗಿದೆ. ತೊಂಬತ್ತನೇ ಪ್ರಶ್ನೆ, ಗ್ರ್ಯಾಂಡ್ ಓಲ್ಡ್ ವುಮೆನ್ ಆಫ್ ಇಂಡಿಯಾ ಎಂದು ಯಾರನ್ನು ಕರೆಯುತ್ತಾರೆ? ಗ್ರ್ಯಾಂಡ್ ಓಲ್ಡ್ ವುಮೆನ್ ಆಫ್ ಇಂಡಿಯಾ ಎಂದು ಅರುಣ ಆಸಫ್ ಅಲಿ ಅವರನ್ನು ಕರೆಯುತ್ತಾರೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ತೊಂಬತ್ತೊಂದನೇ ಪ್ರಶ್ನೆ, ಜನತಾ ರಾಷ್ಟ್ರಪತಿ ಎಂದು ಖ್ಯಾತಿ ಪಡೆದವರು ಅಬ್ದುಲ್ ಕಲಾಂ ಅವರು, ಜನತಾ ರಾಷ್ಟ್ರಪತಿ ಎಂದು. ತೊಂಬತ್ತೆರಡನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಅನುವಂಶೀಯ ರೋಗ ಅಲ್ಲ? ಹಿಮೋಫೀಲಿಯಾ, ಡಾನ್ ಸಿಂಡ್ರೋಮ್, ಡೌನ್ ಸಿಂಡ್ರೋಮ್, ಬಣ್ಣ ಕುರುಡುತನ ಇವೆಲ್ಲ ಅನುವಂಶೀಯದಿಂದ ಬರುವಂಥ ರೋಗಗಳು. HIV ಇದು ಅನುವಂಶೀಯ ರೋಗ ಅಲ್ಲ. ತೊಂಬತ್ತ್ಮೂರನೇ ಪ್ರಶ್ನೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಇರುವ ಸ್ಥಳ? ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಗದಗ್ನಲ್ಲಿದೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ತೊಂಬತ್ನಾಲ್ಕನೇ ಪ್ರಶ್ನೆ, 1882 ಸ್ಥಳೀಯ ಸರ್ಕಾರದ ಮ್ಯಾಗ್ನಕಾರ್ಟ್ ಜಾರಿಗೆ ತಂದವರು ಯಾರು? ಸ್ಥಳೀಯ ಸರ್ಕಾರದ ಮ್ಯಾಗ್ನಕಾರ್ಟನ್ನು ಜಾರಿಗೆ ತಂದವರು ಲಾರ್ಡ್ ರಿಪ್ಪನ್ರವರು. ಆಪ್ಷನ್ ಬಿ ಸರಿಯಾದಂಥ ಉತ್ತರ. 95, ಗಾಜನ್ನು ತಂಪು ಮಾಡುವ ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ? ಗಾಜನ್ನು ತಂಪು ಮಾಡುವ ಪ್ರಕ್ರಿಯೆಗೆ ಅನಿಲಿಂಗ ಅಂತ ಕರೀತಾರೆ. 96ನೇ ಪ್ರಶ್ನೆ, ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯುವ ನಗರ? ಗೋವಾದ ಪಣಜಿಯಲ್ಲಿ. ಆಪ್ಷನ್ ಡಿ ಸರಿಯಾದಂಥ ಉತ್ತರ. 97ನೇ ಪ್ರಶ್ನೆ,
ಸಕ್ಕರೆ ದ್ರಾವಣವನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಯು ಒಂದು ಉದಾಹರಣೆಯಾಗಿದೆ. ಸಕ್ಕರೆ ದ್ರಾವಣವನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರತಿಕ್ರಿಯೆಯು ಒಂದು ಹುದುಗುವಿಕೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. 98ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಜನಸಂಖ್ಯೆಯ ಚಟುವಟಿಕೆಗಳ ನಿಧಿ UNFPA ಉದ್ದೇಶ ಏನಪ್ಪ ಅಂದರೆ ಮೇಲಿನ ಎಲ್ಲವೂ ಇದರ ಒಂದು ಉದ್ದೇಶ ಆಗಿದ್ದಾವೆ. 99ನೇ ಪ್ರಶ್ನೆ, ಕಮಲದ ಚಿಹ್ನೆಯ ಮಹತ್ವ. ಕಮಲದ ಚಿಹ್ನೆಯ ಮಹತ್ವ ಸಂಸ್ಕೃತಿ ಮತ್ತು ನಾಗರಿಕತೆ. 100ನೇ ಪ್ರಶ್ನೆ, ರಾಷ್ಟ್ರಧ್ವಜವನ್ನು ಭಾರತದ ಸಂವಿಧಾನ ಸಭೆಯು ಅಂಗೀಕರಿಸಿತ್ತು 22 ಜುಲೈ 1947 ರಾಷ್ಟ್ರಧ್ವಜವನ್ನು ಭಾರತದ ಸಂವಿಧಾನ ಸಭೆಯು ಅಂಗೀಕರಿಸಿತು. ಸ್ನೇಹಿತರೆ, ಇದಿಷ್ಟು ಸಾಮಾನ್ಯ ಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಹಾಗೂ ತಪ್ಪದೆ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಎಲ್ಲರೂ ತಪ್ಪದೆ ಜಾಯ್ನ್ ಆಗಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.